ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನು ನಿಮ್ಮ ಚೇತನ ಗುರುರಾಜ್. ನಾನಿವಾಗ ನೆಕ್ಸ್ಟ್ ಸ್ಯಾಟರ್ಡೆ ಅಮ್ಮನ ಮನೆಗೆ ಬಂದಿದ್ದೀನಿ. ಹಬ್ಬ ಮುಗಿಸ್ಕೊಂಡು ಕುಂಕುಮ ತೊಗೊಳ್ಳೋಣ ಅಂತ ಅಮ್ಮ ಪೂಜೆ ಮಾಡ್ತಿದ್ರು, ಹಾಗೆ ಸುಮ್ಮನೆ ನಿಂತಿದ್ವಿ. ನಾವು ಬಂದಿದ್ದು ಅಮ್ಮ ನೋಡಿದ್ಮೇಲೆ ಪಾಪ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಥಂಡಿ ಆಗಿತ್ತಲ್ಲ, ಬಂದು ಹಾಗೆ ಸ್ವಲ್ಪ ಜ್ವರ ಇತ್ತು, ಹಾಗೆ ಕೂತ್ಕೊಂಡು ಮಾತಾಡ್ತಿದ್ದಾಳೆ. ಮತ್ತು ರಾತ್ರಿನೂ ಜ್ವರ ಬಂತು ಅವಳಿಗೆ. ಫ್ರೈಡೇ ಬಂದಿತ್ತು, ಟಯರ್ಡಾಗಿ ಬಂದಿದೆ ಅಂತ ನಾವು ಸುಮ್ಮನೆ ಆದ್ವಿ. ಬಟ್ ಸ್ಯಾಟರ್ಡೇನೂ ಬಂತು ನೈಟು. ಅದು ಇರುತ್ತೆ, ಏನಿಲ್ಲ. ಇದು ಇಡ್ಲಿ ಒಂಚೂರು ಬೇಕು. ಈಗ ಹಾಗೆ ದೇವಸ್ಥಾನದ್ದು ತಾಯ್ತ ತಂದಪ್ಪ ಕಟ್ತಿದ್ರು. ಸುಮ್ಮನೆ ಇದು ನಂಬಿಕೆ ಅಷ್ಟೇ. ಅವಳಿಗೊಂದು ಅಭ್ಯಾಸ ಆಗಿದೆ, ಕುಂಕುಮ ತುಂಬ ಏನು ಅಭ್ಯಾಸ ಆಗಿಲ್ಲ. ಒಂದು 2 ಮಂತ್ಸ್ ಒಂದ್ಸಲಿ, ಇಲ್ಲ ಯಾವಾಗಾರು ಒಂದೊಂದ್ಸಲಿ ಕೋಟೆ ಆಂಜನೇಯ ತಂದು ಕಟ್ತಾ ಇರ್ತಾರೆ. ಅವಳು ತುಂಬಾ ಥ್ರೋಟ್ ಇನ್ಫೆಕ್ಷನ್ ಆಗಿ ಗಂಟ್ಲು ನೋವು ಅಂತ ಅಳ್ತಾ ಇದ್ಲು. ನಾವು ಕಾಫ್ ಇದೆ ಅಂತ ಸುಮ್ಮನೆ ಆಗ್ಬಿಟ್ಟಿದ್ವಿ. ಬಟ್ ಜ್ವರ ಬಂದಿರೋ ಕಾಫ್ ಇದೆ ಅಂತ ನಾವು ಸುಮ್ಮನೆ ಆದ್ವಿ. ಅವಳಿಗೆ ತುಂಬಾ ಥ್ರೋಟ್ ಇನ್ಫೆಕ್ಷನ್ ಆಗಿ ಗಂಟ್ಲ ಹತ್ರ ತುಂಬಾ ಪೇನ್ ಅಂತ ನೈಟೆಲ್ಲ ಇದು ಮಾಡ್ತಾ ಇದ್ಲು. ಫುಲ್ ರೆಡ್ ಆಗಿ ಅವಳಿಗೇನು ತಿನ್ನೋಕ್ಕಾಗ್ತಾಯಿಲ್ಲ, ಏನಿಲ್ಲ, ಸುಸ್ತಾಗಿದ್ದಾಳೆ. ಅವಳು ತುಂಬಾ ಡಲ್ ಆಗಿದ್ದಾಳೆ. ಹಾಗೇನೆ ಗಂಟ್ಲು ನೋವ್ತೈತಿ, ಇನ್ನೂ ಕಡಿಮೆ ಆಗುತ್ತೆ. ಸುಮ್ಮನೆ ಔಷಧಿ ಹಾಕ್ಕೊಡ್ತೀನಿ. ಏನು ಬೇಕು, ಸರಿ ಹೋಗುತ್ತೆ. ಸುಮ್ಮನೆ ಮಾಮಿ ಇವಾಗ ಮಮ್ಮಿ ಒಳ್ಳೇದು ಮಾಡುತ್ತೆ, ಓಕೆನಾ? ಶಕ್ತಿ ಕೊಡುತ್ತೆ ಅಂಜು ಮಮ್ಮಿ. ನಾವು ಹಾಗೆ 2 ಡೇಸ್ ಇದ್ದು ಹೋಗೋಣ ಕುಂಕುಮ ತೊಗೊಳೋಣ ಅಂತ ಅಂದ್ಕೊಂಡು ಬಂದ್ವಿ. ಇವಳು ನೋಡಿದ್ರೆ ತುಂಬ ಹುಷಾರು ತಪ್ಪಿಟ್ಲು. ಈ ಥರ ಈ ನೀರು ಹಾಕ್ಸ್ಕೊಳ್ಳೋದೆಲ್ಲ ಅವಳಿಗೆ ಇಷ್ಟ. ನೈಟೆಲ್ಲ ತುಂಬಾ ಪೇನ್ ಅಂತ ಇದ್ಲು. ಯಾವುದಕ್ಕೆ ಇರಲಿ ಅಂತ ನಾವು ಕ್ಲೀನಿಕ್ ತೋರಿಸಿದ್ವಿ. ಅವರು ಏನಾಗಿಲ್ಲ, ಥ್ರೋಟ್ ಇನ್ಫೆಕ್ಷನ್, ಅದು ಗಂಟ್ಲು ಇದಾಗಿದೆ, ಕೆಮ್ಮಿ ಫುಲ್ ಅಲ್ಸರ್ ಥರ, ಮೌತ್ ಅಲ್ಸರ್ ಥರ ಆಗಿದೆ ಅಂದ್ಬಿಟ್ಟು ಜೆಲ್ಲೆಲ್ಲ ಕೊಟ್ಟರು, ಶಿರಪ್ ಎಲ್ಲ ಲಿಕ್ವಿಡ್ ಕೊಡಿ ಅಂತ ಹೇಳಿದ್ರು. ಬಟ್ ಇವಳು ಏನೂ ತಿಂತಾ ಇಲ್ಲ. ಅವಳಿಗೆ ನೀರು ಕುಡಿದ್ರು ಪೇನ್ ಆಗುತ್ತಿಲ್ಲ, ಬೆಟರ್ ಅವಳು ಸುಮ್ಮನಿರೋಣ ಅಂದ್ಬಿಟ್ಟು ಹಾಗೆ ಇದ್ದಾಳೆ. ಬಟ್ ಆಟ ಆಡ್ಕೊಂಡು ಆರಾಮಾಗಿದ್ದಾಳೆ, ಆ್ಯಕ್ಟಿವ್ ಆಗಿ. ಆದರೆ ಮುಂಚೆ ಅಷ್ಟು ತುಂಬ ಚಾರ್ಜಾಗಿ ಆಡೋಕ್ಕಾಗ್ತಾಯಿಲ್ಲ ಅವಳಿಗೆ. ಆದರೂ ರೆಸ್ಟ್ ತಗೊಳ್ದೆ ಆಟ ಆಡ್ತಾ ಇದ್ದಾಳೆ, ಅದೇ ನಮಗೆ ಖುಷಿ. ಒಂದೊಂದ್ಸರಿ ಹೇಳ್ತೀವಿ ಮಲ್ಕೋ, ಇಷ್ಟ ಆಡ್ತೀಯ ಅಂತ. ಅವ್ಳು ಕೇಳಲ್ಲ, ರೆಸ್ಟ್ ಮಾಡೋಂದ್ರು ಕೇಳಲ್ಲ, ಸುಮ್ಮನೆ ಆಟ ಆಡ್ತಾ ಇರ್ತಾಳೆ. ಕೂರೋದು ಮಲಗೋದು ಅದೆಲ್ಲ ಇಷ್ಟ ಆಗಲ್ಲ ಅವಳಿಗೆ. ಬಟ್ ನಮಗೆ ನೋಡೋಕ್ಕಾಗಲ್ಲ. 2 ಡೇಸ್ಗೆ ತುಂಬ ಫೇಸ್ ಎಲ್ಲ ಡಲ್ ಆಗಿಬಿಟ್ಟಿದೆ. ಬಟ್ ಅವಳಿಗೆ ಇದು ರಿಂಗ್ ಆಡೋದೆಲ್ಲ ತುಂಬ ಇಷ್ಟ. ಹಾಗೆ ಆಡಿ ಆಡಿ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ. ಒಂದೊಂದ್ಸಲಿ ಗ್ಯಾಪ್ ಆಗಿಬಿಡುತ್ತೆ, ಆವಾಗ ಬಿದ್ದೋಗ್ಬಿಡುತ್ತೆ ಅವಳಿಗೆ. ನೋಡಿ, ಸ್ವಲ್ಪ ಏಟಾದರೂ ಅಳ್ತಾಳೆ. ಇವಾಗ ಹುಷಾರು ತಪ್ಪಿದಾಗಿಂದ ಏನೂ ತಿಂತಾಯಿಲ್ಲ, ಏನೂ ಕುಡಿತಾಯಿಲ್ಲ. ಬೇಜಾರಾಗ್ಬಿಟ್ಟಿದೆ ನಮಗೂ. ನೈಟೆಲ್ಲ ಸ್ವಲ್ಪ ನಿದ್ದೆ ಮಾಡಿದ್ಲು. ನೆಕ್ಸ್ಟ್ ಡೇ ಚೆನ್ನಾಗಿ ಸ್ವಲ್ಪ ಔಷಧಿ ಎಲ್ಲ ಆದಮೇಲೆ ಪೇನ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಂದ್ಲು. ಆದರೂ ಏನು ತಿಂತಾ ಇರಲಿಲ್ಲ. ಅಪ್ಪನ ಕಂಡ್ರಂತೂ ತುಂಬಾ ಇಷ್ಟ ಅವಳಿಗೆ. ಅದೇನೋ ತುಂಬಾ ಇಷ್ಟಪಡ್ತಾಳೆ. ಅವ್ರ ಕಂಡ್ರೆ ಅಟ್ಯಾಚ್ ಜಾಸ್ತಿ. ನಾವೇನು ಅನ್ನೋಂಗಿಲ್ಲ ಅವ್ರಿಗೆ. ನಾವು ಅಪ್ಪಂಗೂ ಅಷ್ಟೇ, ಇಬ್ಬರು ಮೊಮ್ಮಕ್ಕಳು ಕಂಡ್ರು ತುಂಬಾ ಇಷ್ಟಪಡ್ತಾರೆ. ಗುಡ್ ಮಾರ್ನಿಂಗ್. ಏನು ತಿಂತಾ ಇಲ್ಲ, ಸ್ವಲ್ಪ ಪರವಾಗಿಲ್ಲ ಅನಿಸ್ತಿದೆ. ಆದ್ರೂ ಏನು ಬೇಡ ಬೇಡ ಅಂತಾಳೆ. ಮಶ್ರೂಮ್ ತಂದಿರೋದು ಮನೇಲಿತ್ತು, ಇದೊಂದು ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸ್ಕಿಪ್ ಆಗಿಬಿಟ್ಟಿದೆ. ಸ್ವಲ್ಪ ಬೆಣ್ಣೆ ಹಾಕಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಹಚ್ಚಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಶ್ರೂಮ್ ಸ್ವಲ್ಪ ಕಾಫ್, ಕೆಮ್ಮು, ಜ್ವರ ಏನಾದಿದ್ರೆ ಚೆನ್ನಾಗಿ ಅನಿಸುತ್ತೆ, ಒಳ್ಳೆಯದು ಕೂಡ ಅದು. ಮಶ್ರೂಮು ಸಣ್ಣದಾಗಿ ಹಚ್ಚಿ ತೊಳೆದಿಟ್ಕೊಂಡಿರೋದನ್ನ ಇವಾಗ ಹಾಕ್ಕೋತಾ ಇದ್ದೀನಿ. ಈ ಥಂಡಿ ವಾತಾವರಣದಲ್ಲಿ ಸ್ವಲ್ಪ ಮಶ್ರೂಮು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡೋದ್ರಿಂದ ಲಂಗ್ಸ್ಗೂ ಒಳ್ಳೆಯದು. ಕೆಮ್ಮು, ನೆಗಡಿ, ಶೀತ ಇದ್ದರೆ ಸ್ವಲ್ಪ ಆರಾಮ ಸಿಗುತ್ತೆ ಆ ಟೈಮ್ಗೆ ತಿಂದಾಗ. ಮೆಣಸೆಲ್ಲ ಯೂಸ್ ಮಾಡಿರ್ತೀವಲ್ವ, ಸ್ವಲ್ಪ ಆರಾಮ ಅನಿಸುತ್ತೆ. ಮಕ್ಕಳು ಬಾಯಿ ಕೆಟ್ಟಿರುತ್ತಲ್ಲ, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ನೋಡಿ, ಚೆನ್ನಾಗಿ ಬಾಡಿಸ್ಕೊಳ್ಳೋದು, ನೀರು ಚೆನ್ನಾಗಿ ಬಿಡುತ್ತೆ ಇದು ಮಶ್ರೂಮು. ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, 1-2 ಫ್ರೆಶ್ ಆಗಿರಲಿ ಅಂತ ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಪೌಡ್ರನ್ನ ಹಾಕೋಬೋದು ಬೇಕಾದ್ರೆ, ಫ್ರೆಶ್ ಆಗಿರೋದು. ಸ್ವಲ್ಪ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇನ್ನು ಸ್ವಲ್ಪ ಹಾಗೇ ಬಾಯಿ ಸಿಗಲಿ ಸೂಪಲ್ಲಿ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ, ಸ್ವಲ್ಪ ಕುದಿಯೋಕ್ಕೆ. ಆಮೇಲೆ ನಾವು ಮಿಕ್ಸಿ ಮಾಡಿರೋದನ್ನ ಹಾಕಿದಾಗಲೂ ಇನ್ನೊಂದು ಸ್ವಲ್ಪ ನಾವು ನೀರು ಹಾಕ್ಕೊಬೋದು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ನಾನು ಇದನ್ನು ಕುದಿಬೇಕು. ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಈ ಪೇಸ್ಟ್ನ ನಾವು ಇದಕ್ಕೆ ಹಾಕೋಣ. ಇದಕ್ಕೆ ಎಷ್ಟು ನೀರು ಬೇಕು ನೀವು ಇವಾಗ ಹಾಕೋಬೋದು. ನಾನು ತುಂಬ ತೆಳ್ಳಗೆ ಮಾಡ್ಕೊಂಡಿಲ್ಲ ಮತ್ತು ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ, ಮೀಡಿಯಮ್ ಸೂಪ್ ಹೇಗಿರುತ್ತೆ ಹಾಗೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಫ್ರೆಶ್ ಕ್ರೀಮ್ ಹಾಕ್ಬೋದು, ನನಗೆ ಅಷ್ಟು ಬೇಕು ಅನಿಸಲಿಲ್ಲ, ಇದೆ ಚೆನ್ನಾಗಿ ಅನಿಸುತ್ತೆ ಲೈಟಾಗಿದ್ರೇ. ಇವಾಗ ನಮ್ಮ ಸೂಪ್ ರೆಡಿ ಇದೆ. ಇದು ಸ್ವಲ್ಪ ಬೆಚ್ಚಗಿದ್ದಾಗಲೇ ಸರ್ವ್ ಮಾಡಿ ಮಕ್ಕಳಿಗೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಬಾಯಿ ಕೆಟ್ಟಿರುತ್ತೆ, ಜ್ವರ ಬಂದು ನೆಗಡಿ ಶೀತ ಎಲ್ಲ ಬಂದು ಟೇಸ್ಟ್ ಗೊತ್ತಾಗ್ತಾ ಇರಲ್ಲ. ಸ್ವಲ್ಪ ಕಾಳು ಮೆಣಸೆಲ್ಲ ಹಾಕಿರ್ತೀವಲ್ವ, ಬಾಯಿಗೂ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ, ಗಂಟ್ಲಿಗೂ ಸ್ವಲ್ಪ ಹಿತ ಆಗುತ್ತೆ. ಅವಳಿಗಂತೂ ತಿನ್ನೋಕೆ ಆಗ್ತಾಯಿರಲಿಲ್ಲ, ಅವಳಿಗೆ ಬಾಯಿಗೆ ಸಿಗಲಿ ಅಂತ ಹಾಕ್ತೆ, ಬಟ್ ಅವಳಿಗೆ ನುಂಗೋಕ್ಕೆಲ್ಲ ಆಗ್ತಾಯಿರ್ಲಿಲ್ವಲ್ಲ, ಇಷ್ಟಪಡಲಿಲ್ಲ. ನಾರ್ಮಲ್ ಇದ್ದಿದ್ದರೆ ತಿಂತಾಯಿದ್ಲು ಅವಳು, ನಾರ್ಮಲ್ ಆಗಿದ್ದಾಗ ಇಷ್ಟ ಅವಳಿಗೆ ತಿನ್ನಬೇಕು ಹೊಟ್ಟೆ ಹಸಿತ ಅಂತ. ಬಟ್ ನೋವಿಗೋಸ್ಕರ ಅವಳು ಏನು ಬೇಡ ಬೇಡ ಅಂತ ನೀರು ಕುಡಿಯೋದು ಸ್ವಲ್ಪ ಇದು ತಿನ್ನೋದು ಆ ಥರ ಮಾಡ್ತಾಯಿದ್ಲು. ಬಟ್ ಮಕ್ಕಳು ಕೊಡಿ, ತುಂಬಾ ಹೆಲ್ತಿಗೆ ಒಳ್ಳೆಯದು ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ನೆಕ್ಸ್ಟ್ ಡೇ ಹೋಗಬೇಕಿತ್ತು ಕುಂಕುಮಕ್ಕೆ. ನಮಗೆ ನೆಕ್ಸ್ಟ್ ಡೇ ಸ್ಯಾಟರ್ಡೇ ಬಂದಮೇಲೆ ಹಬ್ಬ ಮುಗಿಸ್ಕೊಂಡು ಅವಾಗ ಕೊಡೋಕ್ಕಾಗಲಿಲ್ಲ, ಇವಳು ಹುಷಾರು ತಪ್ಪಿರಲಿಲ್ಲ, ಹಾಗಾಗಿ ನಾವು ಈಗ ತೊಗೋತಾ ಇದ್ದೀವಿ ಹೋಗ್ಬೇಕಾದ್ರೆ. ನಮ್ಮನೇಲಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು ಮುಂಚೆ ಹಬ್ಬನ, ಬಟ್ ಈಗ ಇಬ್ಬರೇ ಇರೋದ್ರಿಂದ ಜೋರಾಗಿ ಏನು ಮಾಡಲ್ಲ, ಪದ್ಧತಿ ಇದೆಯಲ್ಲ ಸೊ ಮಾಡಲೇಬೇಕಂತ ದೇವ್ರ ಮನೇಲಿ ಮಾಡ್ತಾರೆ ಅಷ್ಟೇ. ಯಾರೂ ಇಲ್ಲ, ಇಬ್ಬರೇ ಮನೇಲಿ ಬೇಜಾರಾಗುತ್ತೆ ಅವ್ರಿಗೆ ಮಾಡೋಕ್ಕೂ. ಈಗ ಆರತಿ ತೆಗ್ದು ಈ ಥರ ಕುಂಕುಮಕ್ಕೆ ಕೊಡ್ತಾಯಿದ್ದಾರೆ ಪಾಪುಗೆ, ಪುಟ್ಟಲಕ್ಷ್ಮಿ ಅಲ್ವಾ ಹಾಗಾಗಿ. ನನಗೆ ಬೇಡ ಅಂತಿದ್ದೆ, ಆದರೂ ನನಗೂ ತೆಗಿತಿದ್ರು. ಎಷ್ಟೇ ದೊಡ್ಡವರಾದರೂ ಅಮ್ಮಂದಿರಿಗೆ ನಾವು ಮಕ್ಕಳೇ. ನಾವು ಮಾಡ್ತಾಯಿದ್ದೀವಿ ಅಂತ ಅವಳು ಮಾಡ್ತಾಯಿದ್ದಾಳೆ. ಯಾವಾಗಲೂ ಈ ಟೈಮ್ ಬೇಜಾರಾಗುತ್ತೆ, ಅಮ್ಮನ ಮನೆಯಿಂದ ಬರಬೇಕಾದ್ರೆ ಯಾವಾಗಲೂ ಬೇಜಾರಾಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಬೇಜಾರಾಗುತ್ತೆ, ನನಗೂ ಹೀಗೆ ಬೇಜಾರಾಗುತ್ತೆ ಅಷ್ಟೇ. ಸ್ವಲ್ಪ ಬೇಜಾರು ತುಂಬಾ ಆಗುತ್ತೆ. ಇಷ್ಟು ವರ್ಷ ಎಲ್ಲ ಬೆಳೆದು ನಾವು ಇದ್ದು ಮತ್ತೆ ಬರಬೇಕಲ್ಲ, ಎಲ್ಲ ಹೆಣ್ಮಕ್ಳಿಗೆ ಇದೇ ಥರ ಅಲ್ಲ ಅನ್ನೋದೊಂದು ಬೇಜಾರಷ್ಟೇ. ಈಗಲೂ ಈ ವಿಡಿಯೋ ನೋಡ್ಬೇಕಾದ್ರೆ ಬೇಜಾರಾಗ್ತಾಯಿದೆ. ಕುಂಕುಮ ತೊಗೋಬೇಕಾದ್ರಂತೂ ಜಾಸ್ತಿನೇ ಬೇಜಾರಾಗ್ಬಿಡುತ್ತೆ. ಅಮ್ಮಂಗೂ ಅಳೋ ಬಂದ್ಬಿಡುತ್ತೆ, ನನಗೂ ಬೇಜಾರಾಗ್ಬಿಡುತ್ತೆ. ಅಕ್ಕ ಬಂದಾಗಲೂ ಅಷ್ಟೇ ನಮ್ಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಹೀಗೆ ಅವರು ಆರೋಗ್ಯವಾಗಿ ಚೆನ್ನಾಗಿದ್ದರೆ ಅಷ್ಟೇ ಸಾಕು ನನಗೆ. ಅಪ್ಪನ ಮನೇಲೂ ಚೆನ್ನಾಗಿರಬೇಕು, ಇಲ್ಲ ಹಸ್ಬೆಂಡ್ ಮನೇಲೂ ಇಬ್ಬರು ಚೆನ್ನಾಗಿದ್ದರೆ ಖುಷಿ ನಮಗೆ. ಇಬ್ಬರು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು. ನಾವಿವಾಗ ಹೊರಟ ಮೇಲೆ ಅಮ್ಮಂಗೆ ಬೇಜಾರಾಗುತ್ತೆ, ಎಲ್ಲ ಖಾಲಿ ಖಾಲಿ ಮನೆ ಅಂತ. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಈಗ ಬಾಗಿನ ತಗೊಂಡು ಒಂದು 5 ನಿಮಿಷ ಹೊರಡೋದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ರಕ್ಷಾಬಂಧನದು ನಮ್ಮನೆ ಮಾಡಿರೋ ಮಕ್ಕಳದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್.